ಹಲೋ ಆಲ್, ನಾನಿವತ್ತು ಫ್ರಂಟ್ ಲೋಡ್ 8 kg LG ವಾಷಿಂಗ್ ಮಿಷಿನ್ನ ಹೇಗೆ ಯೂಸ್ ಮಾಡೋದಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಬನ್ನಿ. ಸೊ ಫಸ್ಟು ನೀವು ಮೇಕ್ ಶೂರ್ ಮಾಡಬೇಕೇನಂತಂದರೆ ವಾಟರು ಎಷ್ಟು ಅಂದರೆ ಆಲ್ಮೋಸ್ಟ್ ಒಂದು ಹಾಫ್ ಟ್ಯಾಂಕ್ ಆಫ್ ವಾಟರ್ ಯೂಸ್ ಮಾಡ್ತಾರೆ. ಏನಾದ್ರೂ ನೀವೇನಾದರೂ 1 ಲೋಡ್ kg 8 ಲೋಡ್ ಏನಾದರೂ ಯೂಸ್ ಮಾಡಿದ್ರೆ ಅಟ್ ಎ ಟೈಮು. ಸೊ ದಟ್ ನೀವು ಮೇಕ್ ಶೋರ್ ಮಾಡಿ. ಸೊ ವಾಟರ್ ತುಂಬ ಇದೆ ಅಂತ ನಿಮ್ಮ ಟ್ಯಾಂಕಲ್ಲಿ. ಸೊ ನೆಕ್ಸ್ಟು ಬಂದು ಸ್ವಿಚ್ಚಸ್ಸು. ಸೊ ಆಬ್ವಿಯಸ್ಲಿ ಅವೆರಡು ಕನೆಕ್ಷನು ಬ್ಯಾಕ್ ಸೈಡ್ ಇರುತ್ತೆ. ಸೊ ಬ್ಯಾಕ್ ಸೈಡೇ ಆಗಿರಬೇಕು. ಸೊ ಸ್ವಿಚ್ ಪ್ಲಸ್ ವಾಟರು. ಸೊ ಸ್ವಿಚ್ ವಾಟರ್ನ ಆನ್ ಮಾಡ್ಕೊಂಡು ನೆಕ್ಸ್ಟ್ ಸ್ಟೆಪ್ ಏನಂತಂದರೆ ಸ್ವಿಚ್ ಆನ್ ಮಾಡಿ. ಸೊ ಸ್ವಿಚ್ ಆನ್ ಆದಮೇಲೆ ನೀವೇನು ಮಾಡಿ ಅಂತಂದರೆ ಇಲ್ಲಿ ಡಿಟರ್ಜೆಂಟ್ ಹಾಕಬೇಕು. ಇಲ್ಲಿ 3 ಕಾಲಮ್ಸ್ ಇದೆ ಡಿಟರ್ಜೆಂಟಲ್ಲಿ. ಫಸ್ಟ್ ಕಾಲಮ್ ಬಂದು ನೀವೇನಾದರೂ ವಾಷಿಂಗ್ ಮಿಷಿನ್ ಬಟ್ಟೆ ನೆನೆಸಿರಲ್ಲ ಅಂತಂದರೆ ಈ ಕಾಲಮು. ಸೊ ಸೆಕೆಂಡ್ ಕಾಲಮ್ ಬಂದು ನೀವೇನಾದರೂ ಬಟ್ಟೆ ಆಲ್ರೆಡಿ ನೆನೆಸಿದ್ರೆ, ಸೊ ದಟ್ ನಿಮಗೇನು ಅಷ್ಟಾಗಿ ಅದು ತುಂಬ ರೊಟೇಟ್ ಮಾಡೋದು ಬೇಡ ಅಂತ ಅನಿಸಿದರೆ ಈ ಕಾಲಮ್ಗೆ ಡಿಟರ್ಜೆಂಟ್ ಹಾಕಿ. ನೆಕ್ಸ್ಟ್ ಬಂದು ಇಲ್ಲಿ ಸಾಫ್ಟ್ನರು, ಸೊ ದಟ್ ಸ್ಮೆಲ್ಲಿಂಗ್ಗೆ ಕಂಫರ್ಟ್ನೇನಾದರೂ ಯೂಸ್ ಮಾಡ್ಬೋದು. ಸೊ 3 ಕಾಲಮ್ಸ್ ಇದೆ. ಸೊ ದಟ್ ನೀವು ಡಿಸೈಡ್ ಮಾಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ಬಂದು ಡೋರ್. ಸೊ ಇದು 8 ಲೋಡ್ ಆಕ್ಯುಪೈ ಆಗೋ ಕೆಪಾಸಿಟಿ ಕೊಟ್ಟಿದ್ದಾರೆ. ಸೊ ದಟ್ 8 ಲೋಡ್ ನೀವು ಹಾಕ್ಬೋದು. ಮ್ಯಾಕ್ಸಿಮಮ್ ಅಂದರೆ 4 ಜೀನ್ಸಸ್, ಮೈಟ್ ಬಿ 5 ಕುರ್ತಾಸು. ಸೊ ಲೇಡೀಸ್ಗೆಲ್ಲ ಗೊತ್ತಿರುತ್ತೆ ಫೀಟು. ಸೊ 8 ಲೋಡ್ ಹಾಕಿ. ಏನಾದರೂ ಎಕ್ಸ್ಟ್ರಾ ಆದರೆ ಆಬ್ವಿಯಸ್ಲಿ ಅದು ಬೀಪ್ ಸೌಂಡ್ ಬರುತ್ತೆ. ಸೊ ಬೀಪ್ ಸೌಂಡ್ ಬಂದರೆ ನೀವು ಆಫ್ ಮಾಡಿಬಿಟ್ಟು ಬಟ್ಟೆಗಳನ್ನ ವಾಪಸ್ ತೆಗೆದ್ರೆ ಸೊ ದಟ್ ಅದು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಇನ್ ಬಿಟ್ವೀನ್ ಏನಾದರೂ ಬಟ್ಟೆಗಳನ್ನ ನೀವು ಹಾಕ್ಬಿಟ್ಟು ಆನಂತರ ನೀವು ಮತ್ತೆ ಬಟ್ಟೆಗಳು ಹಾಕಬೇಕು ಅಂತಂದರೆ ಆ್ಯಡ್ ಐಟಮ್ ಆಪ್ಷನ್ ಇದೆ, ತೋರಿಸ್ತೀನಿ. ಸೊ ಹೇಗಿದ್ರು ಸ್ವಿಚ್ ಆನ್ ಮಾಡಿದ್ದೀರಾ, ವಾಟರ್ ಆನ್ ಮಾಡಿದ್ದೀರಾ, ಬಟ್ಟೆ ಲೋಡ್ ಮಾಡಿದರೆ ಡಿಟರ್ಜೆಂಟಲ್ಲಿ ಹಾಕಿ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತಂದರೆ ಸೊ ಇಲ್ಲಿ ಸ್ಟಾರ್ಟ್ ಬಟನ್. ಸೊ ಸ್ಟಾರ್ಟ್ ಆದಮೇಲೆ ನೀವು ಯಾವ ಬಟ್ಟೆ ಹಾಕಿದ್ದೀರಾ ಅಂತ ನಿಮಗೆ ಗೊತ್ತಿರಬೇಕು. ಕಾಟನ್ ಹಾಕಿದ್ದೀರಾ, ಫ್ಯಾಬ್ರಿಕ್ಸು, ಇಲ್ಲ ಅಂತಂದರೆ ಹುಲ್ಲು, ಇಲ್ಲ ಬ್ಲ್ಯಾಂಕೆಟು, ಯಾವ ಥರ ಅಂತ ತುಂಬ ಡಿಫ್ರೆಂಟ್ ವೆರೈಟೀಸ್ ಆಫ್ ಆಪ್ಷನ್ಸ್ ಇದೆ. ಸೊ ಕಾಟನ್ ಅಂದರೆ ನೀವೇನಾದರೂ ಫುಲ್ಲಿ ಕಾಟನ್ ಬಟ್ಟೆ ಹಾಕಿದರೆ, ಕಾಟನ್ ಪ್ಲಸ್ ಅಂದರೆ ಕಾಟನಲ್ಲೇ ಸ್ವಲ್ಪ ಸೆನ್ಸಿಟಿವ್ ಬಟ್ಟೆ ಹಾಕಿದರೆ, ಟರ್ಬೋ ವಾಶ್ ಅಂತಂತಂದರೆ ಆಬ್ವಿಯಸ್ಲಿ ಸ್ವಲ್ಪ ಕಾಟನ್ ಪ್ಲಸ್ ಮಿಕ್ಸ್ಡ್ ಫ್ಯಾಬ್ರಿಕ್ಸ್ ಇದ್ರೂ ಪರವಾಗಿಲ್ಲ. ವಾಶ್ ಟರ್ಬೋ ತುಂಬ ಸರ್ಕ್ಯುಲೇಷನ್ ಬೇಡ. ಸೊ 59 ವೆರೈಟೀಸ್ ಆಫ್ 59 ರೊಟೇಷನ್ಸ್ ಇದ್ದರೆ ಸಾಕಂತ. ಮಿಕ್ಸ್ಡ್ ಫ್ಯಾಬ್ರಿಕ್ ಆಬ್ವಿಯಸ್ಲಿ ನಿಮ್ಮ ಡೈಲಿ ವೇರ್ಸ್ಗೆ ಯೂಸ್ ಆಗುತ್ತೆ. ಏಕೆಂದರೆ ಆಬ್ವಿಯಸ್ಲಿ ಜಾಯಿಂಟ್ ಫ್ಯಾಮಿಲಿ ಇರೋರು ಡಿಫ್ರೆಂಟ್ ಟೈಪ್ ಆಫ್ ಕ್ಲೋತ್ಸ್ ಯೂಸ್ ಮಾಡ್ತಾರೆ. ಅಟ್ ಎ ಟೈಮ್ ಹಾಕಬೇಕು ಅಂದರೆ ಮಿಕ್ಸ್ಡ್ ಫ್ಯಾಬ್ರಿಕ್ಗೆ ಯೂಸ್ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ 1 hour 45 minutes ರನ್ ಆಗುತ್ತೆ. ಈಸಿ ಕೇರ್, ಅಲರ್ಜಿ ಕೇರ್, ಬೇಬಿ ಸ್ಟೀಮ್ ಕೇರ್ ಎಲ್ಲ ಆಬ್ವಿಯಸ್ಲಿ ಈ ಮಕ್ಕಳು ಇರೋ ಬಟ್ಟೆ ಅವರೆಲ್ಲ ಅಷ್ಟಾಗಿ ಕೊಳೆ ಮಾಡ್ಕೊಂಡಿರಲ್ಲ, ಅವ್ರಿಗೆಲ್ಲ ಸೆನ್ಸಿಟಿವ್ ಆಗಿ ಇರುತ್ತೆ. ಸೊ ದಟ್ ಅದನ್ನು ಕ್ಲೀನ್ ಮಾಡುತ್ತೆ ಈ 3 ಕಾಲಮ್. ನೆಕ್ಸ್ಟ್ ಬಂದು ಡೆಲಿಕೇಟ್ಸು. ಸೊ ಡೆಲಿಕೇಟ್ಸ್ ಆಲ್ಮೋಸ್ಟ್ 45 minutes ತಗೊಳ್ತಾ ಇದೆ. ಸೊ ದಟ್ ಡೆಲಿಕೇಟ್ಸ್ ಅಂದರೆ ಆಬ್ವಿಯಸ್ಲಿ ನಿಮಗೆ ಗೊತ್ತು, ಬಟ್ಟೆಸ್ ಏನಾದರೂ ಹೆವಿಯಾಗಿ ಸಾಫ್ಟಾಗಿದ್ದು ಇನ್ನೇನೊಂದು 5-6 ವಾಶಲ್ಲಿ ಹೊರದೋಗುತ್ತೆ ಅಂಥ ಬಟ್ಟೆ ಆದರೆ ಡೆಲಿಕೇಟ್ಸ್ಗೆ ಯೂಸ್ ಮಾಡಿ. ಹ್ಯಾಂಡ್ ವೂಲು ಏನಾದರೂ ನೀವು ಸ್ವೆಟರ್ಸು ಆ ಥರ ಇದ್ದರೆ ಸೊ ಹ್ಯಾಂಡ್ ವೂಲು ಸಪ್ರೇಟಾಗಿ ಯೂಸ್ ಮಾಡಿ. ಸೊ ನೆಕ್ಸ್ಟ್ ಬಂದು ಸ್ಪೋರ್ಟ್ಸ್ ವೇರ್ ಅಂದರೆ ಆಬ್ವಿಯಸ್ಲಿ ನೀವೇನಾದರೂ ಹಳ್ಳೀಲಿದ್ದರು, ಹಳ್ಳೀಲಿ ಕೆಲಸ ಮಾಡೋರಿಗೆ ಅಂಥವ್ರು, ಮತ್ತು ಹೆವಿಯಾಗಿ ಕೊಳೆಯಾಗಿದೆ ಅಂತ ಅನ್ನೋರು ಸ್ಪೋರ್ಟ್ಸ್ ವೇರು. ನೆಕ್ಸ್ಟ್ ಸ್ಪೀಡ್ 14 ಇದೇನಂತಂದರೆ ಡೈಲಿ ವೇರ್ಸು ಮತ್ತು ಲೆಸ್ ಟೈಮ್ ತೊಗೊಳುತ್ತೆ ಅಂದರೆ ಸ್ಪೀಡ್ 14 ಬೆಸ್ಟ್ ಆಪ್ಷನು. ನೆಕ್ಸ್ಟು ಡುವೆಟ್ ಅಂತಂದರೆ ಬ್ಲ್ಯಾಂಕೆಟ್. ಬೇಸಿಕಲಿ ನೀವೇನಾದ್ರೂ ಬೆಡ್ರೂಮ್ ಬ್ಲ್ಯಾಂಕೆಟ್ಸ್ ಏನಾದರೂ ಯೂಸ್ ಮಾಡೋದಾದರೆ ಡುವೆಟ್ ಈಸ್ ಎ ಗುಡ್ ಆಪ್ಷನ್. ನೆಕ್ಸ್ಟು ಟಬ್ ಕ್ಲೀನು. ಸೊ ಟಬ್ ಕ್ಲೀನ್ ಯೂಶ್ವಲಿ ಏನಂತಂದರೆ ಇದು ಮಷಿನ್ಗೆ ಪ್ರೊಸೀಜರ್ ಯೂಸ್ ಮಾಡೋದು. ಸೊ ಇದು ಯೂಶ್ವಲಿ ಏನಾಗುತ್ತೆ ಅಂತಂದರೆ ಸ್ಕೇಲಿಂಗ್ ಫಾರ್ಮೇಷನ್ ಕ್ರಿಯೇಟ್ ಆಗುತ್ತೆ ಒಳಗಡೆ. ಸ್ಕೇಲಿಂಗ್ ಅಂದರೆ ವೈಟ್ ಫಾರ್ಮೇಷನ್ ಕ್ರಿಯೇಟ್ ಆಗುತ್ತೆ. ಅದು 6 monthsಗೆ ಒಂದ್ಸಲ. ಪೌಡರ್ ಅವರೇ ಕೊಟ್ಟಿರ್ತಾರೆ, ಇಲ್ಲ ನೀವು ಬೈ ಮಾಡಬೇಕು. ಸೊ 1 ಪೌಡರ್ ಅಟ್ ಎ ಟೈಮ್ ಯೂಸ್ ಮಾಡಿದ್ರೆ ಸಾಕು. ಅದಕ್ಕೆ ಬೇಕಾದ್ರೆ ಸಪ್ರೇಟ್ ವೀಡಿಯೋ ಮಾಡೋಣ. ಟಬ್ ಕ್ಲೀನ್ ಮಾಡಬೇಕು ಅಂತಂದರೆ ಅದು ಪೌಡರ್ ಯೂಸ್ ಮಾಡಿ ಜಸ್ಟ್ ಟಬ್ ಕ್ಲೀನ್ ಆ್ಯಡ್ ಮಾಡಿದ್ರೆ ಆಲ್ಮೋಸ್ಟ್ ಅದು ಇದು 2 hours ತೊಗೊಳುತ್ತೆ ಮತ್ತು ತುಂಬ ವಾಟರ್ನೂ ತೊಗೊಳುತ್ತೆ. ಸೊ ಟಬ್ ಕ್ಲೀನ್ ಆಪ್ಷನ್ ಇದೆಲ್ಲ ಬಟ್ಟೆಲ್ಲ ಹಾಕಿ ನೆಕ್ಸ್ಟ್ ನೀವು ಇಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ಸೊ ನೀವೇನು ಮಾಡಬೇಕು ಅಂತಂದರೆ ನಿಮಗೆ ಟೆಂಪ್ರೇಚರ್ ಎಷ್ಟು ಬೇಕು ಮತ್ತು ಸ್ಪಿನ್. ಟೆಂಪ್ರೇಚರ್ ಅಂದರೆ ನಿಮ್ಮ ವಾಟರ್. ಸೊ ವಾಟರ್ ಅದಕ್ಕೆ ತೊಗೊಳ್ಳೋದು ಎಷ್ಟು ಟೆಂಪ್ರೇಚರಲ್ಲಿ ವಾಟರ್ ತೊಗೋಬೇಕು. 20 degree Celsius ವಾಟರ್ ಸಾಕು, 30 degree Celsius. ಸೊ ಫಾರ್ ಎಕ್ಸಾಂಪಲ್ ಸೊ ಸ್ಪೀಡ್ 14ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಟೆಂಪ್ರೇಚರ್ ಏನಾದರೂ ನನಗೆ 20 degree Celsius, ಯೂಶ್ವಲಿ ನಾನು ಪ್ರಿಫರ್ ಮಾಡೋದು 30 degree Celsius. ಸೊ ದಟ್ ನಿಮ್ಗೆ ಏನಾಗುತ್ತೆ ಅಂತಂದರೆ ರೇನಿ ಸೀಸನು ಇಲ್ಲ ಅಂತಂದರೆ ಸಮ್ಮರಲ್ಲಿ ನೀವು ಯೂಶ್ವಲಿ ಬೆಸ್ಟ್ ಆಪ್ಷನ್ ಅಂದರೆ 30 ಯೂಸ್ ಮಾಡಿ. ಸೊ ದಟ್ 30 degree Celsius ಗುಡ್ ಫಾರ್ ಕ್ಲೋತ್ಸು. ನೆಕ್ಸ್ಟ್ ನೀವು ಸ್ಪಿನ್ನ ಏನು ಮಾಡಬೇಕು ಅಂದರೆ ಡಿಪೆಂಡ್ಸ್. ಸಮ್ಮರಲ್ಲಿ ಜಾಸ್ತಿ ಸ್ಪಿನ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ದಟ್ ಸ್ಪಿನ್ ಎಷ್ಟು ಸ್ಪಿನ್ ಆಗುತ್ತೋ ಅಷ್ಟು ಡ್ರೈ ಆಗಿಬಿಡುತ್ತೆ ಮತ್ತು ಬಟ್ಟೆನೂ ತುಂಬ ಹರಿಯೋ ಚಾನ್ಸಸ್ ಇದೆ. ಸೊ ದಟ್ ಸ್ಪಿನ್ ಈಸ್ ಗುಡ್. ಓನ್ಲಿ 800 ಇಸ್ ಮ್ಯಾಕ್ಸಿಮಮ್. ಇದು ವಿಂಟರ್ ಆದರೂ ಆಗಲಿ ಸಮ್ಮರ್ ಆದರೂ ಆಗಲಿ 800 ಇಸ್ ದ ಬೆಸ್ಟ್. ಸೊ ದಟ್ ಕ್ಲೋತ್ಸು ಹರಿಯಲ್ಲ. ನೆಕ್ಸ್ಟು ಟೆಂಪ್ರೇಚರ್ ಇದೆಲ್ಲ ಸೆಟ್ ಆದ ನೆಕ್ಸ್ಟು ಏನು ಮಾಡಬೇಕಂದ್ರೆ ನೀವೇನಾದರೂ ಆ್ಯಡ್ ಐಟಮ್ ಮಾಡಬೇಕು ಅಂದರೆ ಇದನ್ನು ಪ್ರೆಸ್ ಮಾಡಿ.
ಸೊ ದಟ್ ಆ್ಯಡ್ ಐಟಮ್ ಆಪ್ಷನ್ ಬರುತ್ತೆ. ನೀವು ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಮಾಡಿದ್ದೀರಾ, ಇನ್ನೊಂದು ಬಟ್ಟೆ ಇದೆ ಆ್ಯಡ್ ಮಾಡಬೇಕು ಅಂತ ಅಂದಾಗ ಇದು ಪಾಸ್ ಬಟನ್ ಅಂತ, ಪಾಸ್ ಮಾಡಿ ತೆಗೀರಿ. ಸೊ ಎಂಡಲ್ಲಿ ಏನಾಗುತ್ತೆ ಅಂದರೆ ಬಟ್ಟೆ ಎಲ್ಲ ಆದ ತಕ್ಷಣ ಸೊ ಆಬ್ವಿಯಸ್ಲಿ ಅದು ಬೀಪ್ ಸೌಂಡ್ ಬರುತ್ತೆ. ಸೊ ದಟ್ ಎಂಡ್ ಅಂತ ಇಲ್ಲಿ ತೋರಿಸುತ್ತೆ ಈ ಸ್ಕ್ರೀನಲ್ಲಿ. ಸೊ ಆಬ್ವಿಯಸ್ಲಿ ಅವಾಗ ನೀವೇನು ಮಾಡಬೇಕಂತಂದರೆ ಜಸ್ಟ್ ಈ ಆಫ್ ಬಟನ್ ಪ್ರೆಸ್ ಮಾಡಿ, ಸೊ ದಟ್ ಸ್ವಿಚ್ ಆಫ್ ಮಾಡಿದ್ರೆ ನೆಕ್ಸ್ಟ್ ವಾಟರ್ ಕ್ಲೋಸ್ ಮಾಡಬೇಕು. ಸೊ ವಾಟರ್ ಕ್ಲೋಸ್ ಮಾಡಿದ್ರೆ ಮುಗೀತು. ಸೊ ದಟ್ ನಿಮ್ಮ ಬಟ್ಟೆನ ಹೊರಗಡೆ ತೆಗಿಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ದೆನ್ ಗಿವ್ ಮಿ ಒನ್ ಲೈಕ್.